वास्तव न्यूज में स्वागत है आपका। महेंद्र सरकार विजयपुर शहर के डिस्ट्रिक्ट कोर्ट बार एसोसिएशन यानी कि वकीलों का एक संगठन होता है। आज विजयपुर शहर में बहुत सारे वकीलों ने मिलकर आज आंदोलन की है, ताकि इसलिए कर्नाटक के रामनगर पुलिस थाने पर सैयद तनवीर हुसैन ने कम से कम वकीलों पर 40 एफआईआर दर्ज कर चुके हैं। आखिर गुनाह है या बेगुनाह है ये तो मालूम नहीं, मगर 40 एफआईआर वकीलों पर हो चुके हैं दर्ज। अब तो उसी मुद्दे पर विजयपुर शहर के जाने माने यशस छायागोल वकील, पुराने वकील, तजुर्बा वकील और सियासत जानने वाले भी एक वकील, अब यहाँ पर जो स्क्रीन पे हम जिनको बता रहे हैं, बहुत सारे इन्होंने राजनीति भी जान चुके हैं और राजनीति में भी रह चुके हैं। अब तो इनका यही कहना है सब वकीलों को, ताकि लड़ना है एक होकर लड़ना है, मगर अलग अलग लड़ने से एकता नहीं होता, एक बात बिल्कुल ही सच है। ताकि अब यहाँ पर वकीलों पर ना जाने कर्नाटक में मर्डर हो चुके हैं, खून भी हो चुके हैं, जानलेवा हमला हो चुके हैं, धमकियां हो चुके हैं, मारपीट भी हो चुकी है वकीलों पर, मगर आंदोलन तो पूरे कर्नाटक में ही होता ही रहता है, मगर आज विजयपुर शहर में जितने आंदोलन में रहना चाहिए था वकीलों ने, आज उतने वकीलों ने नहीं थे। आज इसी बात पर यशस छायागोल वकीलों ने यही नाराजगी भी जताई और समझौता भी यही समझाया। अब तो उनका यही कहना है कुछ लोग यहाँ पर रहने से क्या आंदोलन होगा? नहीं, इंसाफ के लिए अगर लड़ना है तो सब एकजुट होकर सब एकता बताना है, तो बड़ी पैमाने से चाहे बुजुर्ग हो, चाहे महिला हो, चाहे पुरुष हो, चाहे कोई भी हो, वकील ही है, मगर लड़ने के लिए एकता होकर लड़ना चाहिए, मगर इस बार ऐसा नहीं हो पाया। अगर दोबारा ऐसा ही होने लग गया तो वकीलों में जो ताकत, जो एकता है, उसमें कमजोरी होगी, समझते हैं। ताकि अभी इंसाफ दिलाने वाले वकीलों ने चाहे किसी का भी कुछ हो, चाहे राजनीति वालों का कुछ हो, अगर कोर्ट में अगर केस दर्ज होता है तो वकील ही लड़ना पड़ता है। जब पुलिस ऑफिसर का अगर कुछ भी उन पर भी एक केस दर्ज हो गया है, वहां पर भी वकील ही आकर लड़ना पड़ता है। अगर डॉक्टर का अगर उस पर भी एफआईआर दर्ज हो गया है तो वकील ही आकर लड़ना पड़ता है। अगर लुटेरे के ऊपर भी एफआईआर दर्ज हो गया तो वकील ही आकर लड़ना पड़ता है। ताकि इसलिए इंसाफ के लिए लड़ने वाले आखिरी में वकील ही है। अगर एक दूसरे पर इंसाफ के लिए अगर वकीलों ने एक वकील पर हमला होता है, एक वकील पर जुल्म होता है, तो वहां पर एक होकर अगर नहीं लड़ते तो यही तो नाराजगी जताना पड़ता है। तो उसी तरह आज जितने वकील है, मगर उस वक्त जब वकीलों पर जुल्म हो गया था, मगर बहुत सारे वकीलों ने थे, मगर इस बार बहुत कम वकीलों ने मिलकर आंदोलन किया गया। इसी पर यशस छायागोल वकील उन्होंने यही कह गए, ताकि लड़ना है तो एक होकर लड़ना है, अगर नहीं है तो यही पर समाप्त कर देना है। तो इनकी बात है, सीधी सीधी बात है, मगर इस बात में दम भी है। अगर इनके भाषण अगर इनके सुन लेते तो सारे जितने भी वकील लोग हैं मिलकर लड़ने की ये बात करते हैं, मगर ऐसा नहीं हो पाया। साथ साथ यहाँ पर वकील प्रभाकर भी यही कानूनी जानने के लिए उन्होंने भी यही कहते हैं, ताकि पुलिस थाने पर कानून नहीं जानते वहां पर एक वकील, ताकि उनको गाइडेंस देने के लिए ये भी एक सरकार से मनवी करे। और दूसरे वकील ये है, ताकि उनका ये कहना है, ताकि सिद्धरामैया जी को, जो भी है कानून मंत्री को, उनको चेतावनी देते हैं, ताकि जल्द से जल्द जो जुल्म हो रहा है वकीलों पर, जो न्याय दिलाने न्याय के लिए लगने वाले हैं, आज उन पर ही इतना जुल्म हो रहा है तो आम लोगों पर कितना जुल्म होता होगा, ये सोच समझ कर आज वकीलों ने आक्रोश जताई। देखेंगे एक रिपोर्ट में। ಸಾಯಗೋಳ ಸರ್ ಅವರೇ,
ಸಂಘದ ಕಾರ್ಯದರ್ಶಿ ಹಾಗೂ ಸದಸ್ಯರೇ ಮತ್ತು ನೆರೆದಂತ ಎಲ್ಲ ವಕೀಲ ಬಂಧುಗಳೇ, ಈ ಮೊದಲು ನಾವು ಎಸ್ ಪಾಟೀಲ್ ವಕೀಲರಿಗೆ ಪೊಲೀಸರ ಜೊತೆ ಕರ್ನಾಟಕ ಆದಾಗ ಒಳಕೋ ಸರ್ಕಲ್ನಲ್ಲಿ ನಾವು ಎಲ್ಲರೂ ಕೂಡಿ ಗೆರೆ ಹಾಕಿದ್ದೀವಿ, ಸ್ವೀಕರಿಸಿದ್ದೀವಿ. ಅದೇ ಥರ ಇವತ್ತು ನಮ್ಮ ವಕೀಲರ ಸದಸ್ಯರು ಯಾರ್ದೋ ವೈಕ್ ಆಮೇಲೆ ಬಿಸಿಲಿಗಂಜಿ ಇಲ್ಲಿ ಹೋಗುವಂಥ ಮನಸ್ಸಿನಲ್ಲಿ ಇಲ್ಲ. ಆದ ಕಾರಣ ನಂದೇನು ವೈಯಕ್ತಿಕ ಒಪ್ಪಿಗೆನಪ್ಪ ಅಂದ್ರೆ, ನಾವೆಲ್ಲರೂ ಇಲ್ಲಿ ಹುಡುಕೋ ಸರ್ಕಲ್ನಲ್ಲಿ ಎಲ್ಲರೂ ಬರ್ತಾರೆ ನೋಡ್ಕೊಳ್ತಾ ಗ್ಯಾದರ್ ಆಗಿ ಇಲ್ಲೇ ಏನಂತ ಘೋಷಣೆಗೆ ಹೋಗಿ ಧಿಕ್ಕಾರ ಹಾಕಿಸಿ ಡಿ ಸಿ ಅಥವಾ ಅವ್ರ ರೆಪ್ರೆಸೆಂಟೇಟಿವ್ ಯಾರಿಗೆ ಬರಲಿ, ಬಂದು ಒಂದು ರೆಪ್ರೆಸೆಂಟೇಟಿವ್ ತಗೊಳ್ಳೋಂಥ ಒಂದು ವ್ಯವಸ್ಥೆ ಮಾಡಿದ್ರೆ ಚೆನ್ನಾಗಾಗ್ತದೆ ಅಂತೇಳಿ ನಾನು ನಮ್ಮ ಸಂಘದ ಹಿರಿಯರಿಗೆ ಹಾಗೂ ಸೆಕ್ರೆಟರಿಗೆ ನನ್ನ ಪರವಾಗಿ ಒಂದು ಅನಿಸಿಕೆಯನ್ನು ಹೇಳ್ತೇನೆ. ಈಗ ನಮ್ಮಲ್ಲಿ ಒಕ್ಕಿಲ ಮೇಲೆ ಇದು ದೌರ್ಜನ್ಯ ಆಗಿದ್ದು ಪ್ರಥಮ ಬಾರಿ ಅಲ್ಲ, ಪದೇ ಪದೇ ಆಗ್ತಾ ಇದೆ. ಆದ್ರೆ ಯಾರು ಅದ್ರ ಬಗ್ಗೆ ಸರಿಯಾಗಿ ನಾವು ಒಂದಿಷ್ಟು ಮಂದಿ ಬೈಕೌಟ್ ಮಾಡೋದು, ಒಂದಿಷ್ಟು ಮಂದಿ ಮನೆಗೆ ಹೋಗೋದು, ಬೈಕೌಟ್ ಮಾಡೋ ಉದ್ದೇಶ ಏನ, ಅವ್ರ ಪ್ರೊಟೆಕ್ಷನ್ ಮಾಡೋ ಸಂಬಂಧ ಬೈಕೌಟ್ ಮಾಡಿರ್ತೇವೆ. ಯಾಕಂದ್ರೆ ಎಲ್ಲ ಜಡ್ಜಸ್ಗಳಿಗೆ ನಾವು ರಿಕ್ವೆಸ್ಟ್ ಮಾಡಿಕೊಂಡು ಬೈಕೌಟ್ ಮಾಡಲಿಕ್ಕೆ ನಾವು ಬರೀ ಅಂತ ಹೇಳಿ ಕರಿ ಪ್ರಶ್ನೆ ಆಗಲ್ಲ. ನಾವು ಜಡ್ಜಸ್ಗಳಿಗೆ ಹೇಳೋದು ನಮ್ಮ ಕರ್ತವ್ಯ, ಕಮಿಟಿ ಅವ್ರ ಕೂಡಿ ನಾವು ಹೇಳಿರ್ತೇವೆ ಬೈಕೌಟ್ ಮಾಡೋಣ. ಎಲ್ಲರೂ ಕೆಲಸ ಇರ್ತದ, ವಕೀಲರನ್ನು ಬಳಕೆ ಯಾಕೆ ಕೆಲಸ ಇರುವುದಿಲ್ಲ ಅಂತಿಲ್ಲ. ಇವತ್ತು ಆ ವಕೀಲರಿಗೆ ಆದ ಸಮಸ್ಯೆ ನಾಳೆ ನಮ್ಗೆ ಆಗೋದಿಲ್ಲ ಅಂತ ಹೇಳಿದೆ. ಇವತ್ತು ನಾವು ಆಗ್ರೆ ಸೇರ್ತಿದ್ದೇವಾ ಇಲ್ಲ? ಯಾಕಂದ್ರೆ ಪ್ರತಿಯೊಬ್ಬ ವಕೀಲ ಅಂತಂದ್ರೆ ಹೆಂಗ ಯಾವಾಗಲೂ ವೈದ್ಯರ ಮಾಡ್ತೀವಿ ಅಂತಾನೆ ಓದಿದ್ರು. ಪ್ರತಿ ಯಾರ ಹೆದ್ರಿಕೊಳಗೆ ಯಾವಾಗ ನಮ್ಗೆ ಏನಿರುತ್ತೆ ಅಂತ ಹೇಳಿ ಪ್ರೊಟೆಕ್ಷನ್ ಅಂತಿಲ್ಲ. ನಮ್ಗೆ ಪರ್ಟಿಕ್ಯುಲರ್ ಇದ್ರ ಸಂಬಂಧ ಸಾಕಷ್ಟು ಸಲ ಹೋರಾಟ ಮಾಡಿದೆವು. ಇಲ್ಲಿವರೆಗೆ ಯಾವುದೇ ರೀತಿ ಸುಸಜ್ಜಿತವಾದ ಕಾಯ್ದೆ ಅಲ್ಲಿ ಬರಲಿಲ್ಲ. ಆದ್ರೆ ಆ ಕಾಯ್ದೆ ಜಾರಿ ಬರಬೇಕು ಅಂತಂದ್ರೆ ನಮ್ಮಲ್ಲಿ ಫಸ್ಟ್ ನೀತಿ ಇರಬೇಕು. ಇನ್ನಿಟ್ಟು ಒಳಗೆ ನೋಡಿ, ಇವತ್ತು ಮುಂಚೆ ನೋಡಿದ್ರೆ ಎಲ್ಲರೂ ಕರೀದಾಯ್ತು, ಬರೀ ಅಂತ ಹೇಳೋದಾಯ್ತು. ಇಷ್ಟೇ ಜನ ಬಂದ್ರೆ ಸ್ಟ್ರೈಕ್ ಮಾಡಿದಕ್ಕಾಗಿ ಅಷ್ಟು ನಮ್ಮಲ್ಲೇ ನಾವು ಈ ರೀತಿ ಯಾವಾಗ ಹೋದ್ರೆ ನಾವಿಲ್ಲಿ ಕಂಪ್ನಿ ಆಗುದಿಲ್ಲ. ಎಲ್ಲರೂ ಒಂದು ಕೂಡ ನಾವು ಸ್ಟ್ರೈಕ್ ಮಾಡಿದ್ರೆ 100% ನಾವು ಗೆಲ್ಲಕ್ಕೆ ಸಾಧ್ಯತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್. ಸಂಘಟನೆ ಅಂತಂದ್ರೆ ಒಂದು ಕಸಬಡಿಗಳೊಳಗೆ ಕಟ್ಟಿದ್ದಂತ, ಆ ಕಟ್ಟಿಗಳು ಎಲ್ಲ ಒಗ್ಗಟ್ಟಾಗಿದ್ದಾಗ ಒಂದು ಕಸ ಹೊಡೆಯೋದಕ್ಕೆ ಸಾಧ್ಯ. ಕೇವಲ ಒಂದು ಕಟ್ಟಿ ತಂದ್ರೆ ಅದರಿಂದ ಏನು ಕೆಲಸ ಆಗಂಗಿಲ್ಲ. ಸೇಮ್ ಹಂಗ ನಾವು ಯಾರಿಗಾದ್ರೂ ನೋವಾದಾಗ ನಾವು ಅವ್ರನ್ನ ಕೈ ಕಟ್ಟಿವೆ ಅಂತಂದ್ರೆ ಅದು ಸುಮ್ಮನೆ ವೇಸ್ಟ್ ಆಗ್ಬೇಕು. ಅದಕ್ಕೆ ಯಾವುದೇ ವಕೀಲರಿಗೆ ನೋವಾದಾಗ, ಯಾವುದೇ ವಕೀಲರಿಗೆ ಅನ್ಯಾಯ ಆದಾಗ, ಯಾವುದೇ ವಕೀಲರಿಗೆ ಅವರ ಹಕ್ಕುಗಳಿಗೆ ಚ್ಯುತಿ ಆದಾಗ ಎಲ್ಲ ವಕೀಲರು ಕೂಡ ಅವರಿಗೆ ಸಪೋರ್ಟ್ ಕೊಡಬೇಕು. ಇದರಿಂದ ಏನಾಗತ್ತೆ ಅಂತಂದ್ರೆ ನಾವು ಒಬ್ಬರಿಗೆ ಸಪೋರ್ಟ್ ಕೊಟ್ಟಂತಂದ್ರೆ ಮುಂದೆ ಬರ್ತಕ್ಕಂಥ ವ್ಯವಸ್ಥೆಯಲ್ಲಿ ನಮ್ಮೆಲ್ಲ ವಕೀಲರಿಗೆ ಒಂದು ಕಾನೂನಿನ ಸಂರಕ್ಷಣೆ ಸಿಗ್ತದೆ. ಇಲ್ಲಾಂತಂದ್ರೆ ಏನಾಗತ್ತೆ, ಈಗ ಒಬ್ಬ ವಕೀಲರು ಒಬ್ಬ ಪಿ ಎಸ್ ಐ ಬರ್ದಾನ ಅಥವಾ ಅವ್ರಿಗೆ ಅನ್ಯಾಯ ಮಾಡ್ಯಾನ ಅಂತಂದ್ರೆ ಮುಂದೆ ಎಲ್ಲ ಪೊಲೀಸ್ಗಳು, ಪೊಲೀಸ್ ಡಿಪಾರ್ಟ್ಮೆಂಟ್ ಅದಕ್ಕೆ ಒಂದೇನು ಇರ್ತದೆ ಅಂತಂದ್ರೆ ನಾದೇಶ ಅಣ್ಣರು ಅಂತಂದು ಪಿ ಯು ಸಿ ಮೇಲೆ, ಎಸ್ ಎಲ್ ಸಿ ಮೇಲೆ ಅಥವಾ ಡಿಗ್ರಿ ಮೇಲೆ ಅವರು ನೌಕರಿಗೆ ಬಂದಿರ್ತಾರ, ನಾವು ಡಬಲ್ ಡಿಗ್ರಿ ಮಾಡಿಕೊಂಡು ಎಲ್ ಎಲ್ ಬಿ ಮಾಡಿಕೊಂಡು ಸುಮಾರು ವರ್ಷ ಪ್ರಾಕ್ಟೀಸ್ ಮಾಡಿಕೊಂಡು ಕಾನೂನೇನು, ಸಂವಿಧಾನ ಏನು, ಜನರ ಹಕ್ಕುಗಳೇನು, ಪೊಲೀಸರ ಕರ್ತವ್ಯ ಏನು ಅಂತ ತಿಳ್ಕೊಂಡಿದ್ರು ಕೂಡ ಅವ್ರಿಗೆ ಅದನ್ನ ಅರಿವು ಮಾಡ್ತದ ಹಾಕಿರಂಗಿಲ್ಲ. ಯಾಕಂದ್ರೆ ಅವ್ರೇನು ತಿಳ್ಕೊಂಡಿರ್ತಾರ, ನಾವು ಹೇಳಿದ್ದೆ ಕಾನೂನು ಅಂತಂದ್ರೆ ಅದಕ್ಕೆ ನಾವು ಕಾನೂನು ತಿಳ್ಕೊಂಡಂತವ್ರು ನಾವು ಪೊಲೀಸರಿಗೂ ಕೂಡ ಕಾನೂನಿನ ಪಾಠವನ್ನು ಹೇಳೋದಕ್ಕೆ ಸಾಧ್ಯ. ಕೆಲವೊಮ್ಮೆ ಆ ಪಾಠನ ಸೌಮ್ಯವಾಗಿ ಹೇಳ್ಬೋದು, ಕೆಲವೊಮ್ಮೆ ಕಿವಿ ಹಿಂಡಿ ಹೇಳ್ಬೋದು, ಕೆಲವೊಮ್ಮೆ ಪ್ರತಿಭಟನೆ ಮಾಡಿ ಹೇಳಬೇಕು. ಅಂತ ಪ್ರತಿಭಟನೆ ಮಾಡಿ ಹೇಳುವಂತಹ ಸಮಯ ಈಗೆಲ್ಲರಿಗೂ ಬಂದೈತಿ. ಅದಕ್ಕಾಗಿ ಸಾಧ್ಯದಷ್ಟು ಇಲ್ಲಿದ್ದಂಥ ವಕೀಲರ ಜೊತೆಗೆ ಹೊರಗಡೆ ಇದ್ದಂಥ ವಕೀಲರನ್ನು ಕೂಡ ಕೂಡಿಸಬೇಕು. ಕೂಡಿಸಿ ಇದಕ್ಕೆ ಬೇರೆ ಅಧ್ಯಕ್ಷ ಕೆಲಸವನ್ನು ಮಾಡಿದ್ರೆ ಇನ್ನೂ ಸೂಕ್ತ ಇತ್ತು. ಅಧ್ಯಕ್ಷ ಬಂದಿಲ್ಲ ಅಂತ ಅನ್ಸುತ್ತ ಅವರು ಅವ್ರ ನೇತೃತ್ವದೊಳಗ ಲಾಸ್ಟ್ ಟೈಮ್ ಒಮ್ಮೆ ಏನೋ ಒಂದು ವಕೀಲರ ಮೇಲೆ ಹಲ್ಲೆ ಆದಾಗ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ದೊಡ್ಡ ಪ್ರಮಾಣದಲ್ಲಿ ನಾವೆಲ್ಲ ಹೋರಾಟ ಮಾಡಿದ್ವಿ. ಅದು ಎಲ್ಲ ಟಿ ವಿಗೂ ಕೂಡ ಬಂತು. ನಾವೆಲ್ಲ ಸಂಘಟಿತರಾಗಿದ್ದರೆ ನಾವು ಕೂಡ ಬೆಳಗ್ಗೆ ಬರ್ತೇವೆ. ಆ ಕೆಲಸವನ್ನು ಈ ಸಂದರ್ಭದಲ್ಲೂ ಕೂಡ ಎಲ್ಲ ವಕೀಲರು ಮಾಡಬೇಕು, ಎಲ್ಲರೂ ಕೂಡ ಸಪೋರ್ಟ್ ಕೊಡಬೇಕು. ಅದಕ್ಕೆ ನಮ್ಮ ಚುನಾಯಿತ ಪ್ರತಿನಿಧಿಗಳು, ವಕೀಲರ ಸಂಘದ ಪ್ರತಿನಿಧಿಗಳು ಏನು ಹೇಳ್ತಾರ, ಹಾಗೂ ಬೇಡಿಕೆ ಮೇಲಿರ್ತಕ್ಕಂಥ ಹಿರಿಯ ವಕೀಲರು ಏನು ಹೇಳ್ತಾರ, ಆ ಆದೇಶವನ್ನು ನಾವೆಲ್ಲ ಪಾಲಿಸ್ತೀವಿ ಅಂತಂದ್ರೆ ಅವರಿಗೆ ನಾನು ತಮ್ಮೆಲ್ಲರ ಪರವಾಗಿ ಭರವಸೆ ಕೊಡ್ತಾ ನನಗೆ ಮಾತನಾಡಲು ಅವಕಾಶ ಕೊಟ್ಟಂಥ ವಕೀಲರಿಗೆ ಸಂಘಕ್ಕೆ ನಮಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಕಾನೂನು ಜ್ಞಾನ ಮೊದಲು ಬೇಕು. ಈಗ ಹೋಮ್ ಮಿನಿಸ್ಟರ್ ಏನ್ ಮಾಡ್ಬೇಕಂದ್ರ ಪ್ರತಿ ಪೊಲೀಸ್ ಸ್ಟೇಷನ್ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ ಒಬ್ಬರು ಲೀಗಲ್ ಅಡ್ವೈಸರ್ ಆಗಿ ಅಥವಾ ಕಾನೂನು ಸಲಹೆಗಾರ ಆಗಿ ಒಬ್ಬರು ನೇಮಕ ಮಾಡ್ಕೋಬೇಕು. ಎರಡನೇದು ಏನಪ್ಪ ಅಂತಂದ್ರೆ ಪ್ರತಿ ನ್ಯಾಯವಾದಿಗಳು ಕರ್ನಾಟಕ ಸರ್ಕಾರ ಏನಪ್ಪ ಅಂತಂದ್ರೆ ಹೋಮ್ ಮಿನಿಸ್ಟರ್ ಏನಂದ್ರ ಪ್ರತಿ ಕೆರೆ ಸ್ಟೇಷನ್ಗ ಒಬ್ಬರು ನ್ಯಾಯವಾದಿಗಳನ್ನ ನೇಮಕ ಮಾಡ್ಕೋಬೇಕು. ಯಾಕಂದ್ರೆ ಕಾನೂನು ಜ್ಞಾನ ಇರಂಗಿಲ್ಲ ಅವ್ರ ಪೊಲೀಸರಿಗೆ. ಅದಕ್ಕೆ ನಮ್ದು ವಿನಂತಿ ಏನಪ್ಪ ಅಂತಂದ್ರೆ ಈಗ ವಕೀಲರ ಮೇಲೆ ಏನಾರ ಎಫ್ ಐ ಆರ್ ಮಾಡ್ಯಾರಲ್ಲ ಅದು ತಪ್ಪ ಮಾಡಬಾರ್ದು. ತಪ್ಪು ಮಾಡಿದ್ರೆ ವಕೀಲರು ಅಷ್ಟೇ ಎಲ್ಲ ತಪ್ಪು ಇರಲಿ ಎಲ್ಲ ನಿರ್ದೇಶ ಇಲ್ಲ ಅಂತಲ್ಲ, ಅದು ಕಾನೂನು ಪ್ರಕಾರ ಮಾಡಲಿ ಅನ್ನೋದು ನಮ್ಮ ಕರ್ತವ್ಯ. ಅದಕ್ಕೆ ಇದು ಎಲ್ಲ ನ್ಯಾಯವಾದಿಗಳು ಕರ್ನಾಟಕ ರಾಜ್ಯಾಧ್ಯಕ್ಷತೆ ಅನ್ನೋದು ಪ್ರತಿಭಟನೆ ಹಾಕೊಳ್ಳಲ್ಲ, ಅದು ನಾವು ಸಂಪೂರ್ಣ ಬೆಂಬಲ ಅದ. ಅದಕ್ಕೆ ಎಲ್ಲ ನ್ಯಾಯವಾದಿಗಳು ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸ್ಬೇಕು ಮತ್ತು ಅವ್ರ ಮ್ಯಾಗ ಯೋಗ್ಯ ಕಾನೂನು ಕ್ರಮ ಸರ್ಕಾರ ಕೈಗೊಳ್ಬೇಕಂತೇಳಿ ನಾನು ವಿನಂತಿ. ಎಚ್ ಪ್ರಭಾಕರ್ ವಕೀಲರು, ಮಾಜಿ ಉಪಾಧ್ಯಕ್ಷರು ವಕೀಲ ಸುಖ ವಿಜಯಪುರ. ವಿಶೇಷ ಸಭೆಯಲ್ಲಿ ಭಾಗವಹಿಸಿದಂಥ ಸೇರಿದ ಜಯನಾಪುರ ನನ್ನ ಸಹೋದರಿ ನ್ಯಾಯವಾದಿಗಳಂತ ಕರ್ಕೊಂಡವರೆ, ಇಲ್ಲಿ ನಡೆದಂಥ ನನ್ನ ನ್ಯಾಯವಾದಿ ಬಂಧುಗಳೇ ಹಾಗೂ ಸಹೋದರಿಯರೇ, ಬಹಳ ಮೊನ್ನೆ ಚಿಕ್ಕಮಗಳೂರು ಒಂದು ನಾವೇನು ಬೈಕಾಟ್ ಮಾಡಿದ್ವಿ ಅದು ಇಡೀ ರಾಜ್ಯದಲ್ಲಿಯೇ ಬಹುತೇಕ ಬಿಜಾಪುರ ಜಿಲ್ಲೆ ನನಗೆ ಒಂದು 100 ಬಾರಿನವರು ನನಗೆ ಫೋನ್ ಮಾಡಿ ಹೇಳಿದ್ದಾರೆ ನೀವು ಎಂಥ ಪ್ರತಿಭಟನೆಯನ್ನು ಬಿಜಾಪುರ ಜಿಲ್ಲೆಯಲ್ಲಿ ಮಾಡಿದ್ದೀರಿ ಅನ್ನುವಂಥದ್ದು ಕೂಡ ಹೇಳಿದ್ದಾರೆ. ಇಷ್ಟೇ ಅಲ್ಲದೆ ನಿಮಗೆ ವಿಶೇಷವಾಗಿ ಹೇಳಬೇಕಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನಾನು ಮಾತಾಡುವ ಅತ್ಯಾಚಾರ ಇರ್ಬೋದು ತಪ್ಪು ಮಾತಾಡಿರ್ಬೋದು ಅವರನ್ನು ತಿಳಿಸಿ, ಆದರೂ ಕೂಡ ಮುಖ್ಯಮಂತ್ರಿಗಳ ಗಮನಕ್ಕೂ ಬಂದು ನನ್ನನ್ನು ಫೋನ್ ಮಾಡಿದ್ರು ಇವತ್ತು ಈ ರೀತಿಯಾಗಿ ನಿನ್ನ ಮಾತಾಡ್ತೀನಿ ಅಂತೇಳಿ. ಅದು ಬಹುತೇಕ ಮಾತಿನಲ್ಲಿ ಸ್ವಲ್ಪ ತಪ್ಪಾಗಿ ಮಾತಾಡಿರ್ಬೇಕು, ಅದಕ್ಕೆ ಕ್ಷಮಾನು ಮಾಡಿರುವಂಥ ಮಾತು ಕೂಡ ಅದರಲ್ಲಿ ಇಡೀ ಆಗ ಸ್ಟೇಟ್ ಇರೋದು ಕೂಡ ನಿಮ್ಮಲ್ಲಿ ಬಂತು. ಕಾರಣ ಇಷ್ಟೇ, ಅವತ್ತು ಕೂಡಿದಂಥ ವಕೀಲರು ಬಹಳ ಬಹುತೇಕ ನನ್ನ 10 ವರ್ಷ ಈ ಕಳೆದ 10 ವರ್ಷಗಳಲ್ಲಿ ಮಾಡಿದಂಥ ಪ್ರತಿಭಟನೆಯಲ್ಲಿ ಮೊದಲನೇದು ಅನ್ನುವಂಥದ್ದು ಹೇಳಿದ್ರೆ ತಪ್ಪಾಗಲಿ. ಕಾರಣ ಏನು ಅಂತಂದರೆ ಅವತ್ತು ವಕೀಲರು ಸುಮಾರು 500 ಜನ ವಕೀಲರು ನಾವು ಕೂಡಿದ್ವಿ, ಅದಕ್ಕೆ ಒಂದು ಬೆಲೆ ಬರ್ತಾ ಇದೆ. ಆದರೆ ಇವತ್ತು ಏನಾಗಿದೆ ಪರಿಸ್ಥಿತಿ ವಕೀಲರು ಅಂತಂದರೆ ಬೈಕಾಟ್ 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 ಮೊಬೈಲ್ನಾಗ ಬಂದ್ಬಿಡ್ತದೆ, ಅಧ್ಯಕ್ಷರು ಹೇಳಿಬಿಡ್ತಾರೆ, ಅಲ್ಲಿ ಕೋರ್ಟ್ ಮುಂದೆ ಹೋಗಿ ಬೈಕಾಟ್ ಆಗಿದ್ರೆ ಬೈಕಾಟ್ ಆಗಿದೆ ಅಂತ ಹೇಳ್ಬಿಡ್ತಾರೆ. ಆ ಕೂಡ ಅರ್ಧ ಮಂದಿ ಎಲ್ಲಿ ಹೋಗೋ ಗೊತ್ತಿಲ್ಲ, ಏನು ಮಾಡ್ತಾರಂತೂ ಗೊತ್ತಿಲ್ಲ. ಈ ರೀತಿ ಆದರೆ ಇದು ಸರಿಯಲ್ಲ. ನಾವು ಹಿಂದೆ ಬಂದು ಬೈಕಾಟ್ ಮಾಡಿದ್ವಿ, ಜಟ್ರಿಕೆಯವರು ಕೂಡ ಹೇಳಿದ್ರು ವಿನಾಯಕ ಭಾಳ ಜನ ವಕೀಲರು ನಾವು ಒಂದು ಬೈಕಾಟ್ ಮಾಡಿದ್ವಿ ಪೊಲೀಸರ ಮೇಲೆ. ನಾವು ಇದೇ ಸಂದರ್ಭದಲ್ಲಿ ಬೈಕಾಟ್ ಮಾಡುವಾಗ ನಮ್ಮ ಮೇನ್ ಗೇಟಲ್ಲಿ ಎಲ್ಲ ವಕೀಲರು ಕೂಡಿದ್ವಿ, ಭಾಳ ಮಂದಿ ಭಾಗವಹಿಸಿದ್ವಿ. ಅವಾಗ ಎಲ್ಲರೂ ಏನಂದ್ರೆ ಎಸ್ ಪಿ ಆಫೀಸ್ ಹೋಗಂತೆ, ಎಸ್ ಪಿ ಆಫೀಸ್ ಹೋಗಂತ ಹೇಳಿ ನಾನು ಹೇಳಿದೆ, ಎಸ್ ಪಿ ಆಫೀಸ್ ನಾವಾಗಿ ಹೋಗೋ ಕಿಚನ್ನಲ್ಲಿ ಎಸ್ ಪಿ ಬಂದು ಹೋದ್ರೆ ನಮಗೆ ಯಾಕೆ ಮತ್ತೆ ಕೊಡ್ತಾರ, ಅವನ್ನೇ ಈ ಕೆಲಸ ಮಾಡ್ತಾನೆ, ಅದೇ ಮಾಡ್ತಾರೆ, ಕಲಸೋದು ನನ್ನ ಕೆಲಸ, ಜನ ಕೂಡಿಸೋದು ನಿಮ್ಮ ಕೆಲಸ ಅಂತ ಹೇಳಿದ್ರು. ಅವತ್ತು ಕೂಡ 400-500 ಜನ ಕೂಡಿದ್ವಿ, ಎಸ್ ಪಿನೇ ಇಲ್ಲೇ ಕಳಿಸಿದ್ವಿ, ಸಸ್ಪೆಂಡು ಮಾಡಿಸಿದ್ವಿ. ಆದ್ರೆ ಇವತ್ತು ಏನಾಗಿದೆ ಪರಿಸ್ಥಿತಿ, ಪಾಪ ನಮ್ಮ ಜೂನಿಯರ್ಸ್ ಎಲ್ಲ ಇವತ್ತು ಬರ್ತಾರೆ, ಈ ಸೀನಿಯರ್ಸ್ ಅನ್ನೋರು, ಈ ಮಧ್ಯಮ ಸೀನಿಯರ್ಸ್ ಅನ್ನೋರು ಅಥವಾ ಇನ್ನೂ ದೊಡ್ಡ ದೊಡ್ಡ ಸೀನಿಯರ್ಸ್ ಅನ್ನೋರು ಕೂಡ ಯಾರು ಭಾಗವಹಿಸಂಗಿಲ್ಲ. ಇದರಿಂದ ಏನಾಗ್ತದೆ ಅಂದರೆ ಈಗ ನಾವು ಇಷ್ಟೇ ಮಂದಿ ಕೂಡಿಕೆಸಿಂದ ಇನ್ನೇ ಒಬ್ಬರು ಹೋಗಿರೋ ಪಾಪ ಹೇಳೋದು, ಇಲ್ಲೇ ಸರ್ಕಲ್ದಲ್ಲಿ
ನಾವು ಬೈಕಾಟ್ ಮಾಡೋಣ ಡಿ ಸಿ ನಿನ್ನೆ ಕರೆದ ಅಂತ ಹೇಳಿದ್ರು. ನಿನ್ನೆ ತಾವೆಲ್ಲ ರಾಮನಗರದ ವಕೀಲರನ್ನ ತಾವು ನೋಡಿರ್ಬೇಕು, ದೃಶ್ಯ ಮಾಧ್ಯಮದಲ್ಲಿ ತಾವು ನೋಡಿದ್ದೀವಿ. ನನಗನಿಸಿದ ಮಟ್ಟಿಗೆ ಸುಮಾರು 600-800 ಜನ ವಕೀಲರು ಅದನ್ನು ಪ್ರೊಸೆಷನ್ ಬಂದು ಇಡೀ ಡಿ ಸಿ ಆಫೀಸನ್ನ ಮುತ್ತಿಗೆ ಹಾಕಿ ಹಗಲು ರಾತ್ರಿ ಡಿ ಸಿ ಬರೋದನ್ನ ರಾತ್ರಿ ಬರೋದನ್ನು ಕೂಡ ಒಬ್ಬ ಆಫೀಸರ್ನ ಹೊರಗೆ ಬಿಟ್ಟಿಲ್ಲ, ಒಬ್ಬ ಹ್ಯೂಮನ್ ಸೈಡ್ ಹೊರಗೆ ಬಿಟ್ಟಿಲ್ಲ ಡಿ ಸಿ ಆಫೀಸಿಂದ ನಿನ್ನೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಈ ಥರ ನೀವು ಬಿಜಾಪುರ ಬಾದ್ ಅವರು ಈ ಒಂದು ಸ್ವಲ್ಪ ಬಿಜಾಪುರ ಬಾದ್ ಒಂದು 6 ತಿಂಗಳಿಗೆ ಮೊದಲಿದ್ರೆ ಧನ್ಯವಾದ ಭಾಳ ಗೊತ್ತಾಗಿತ್ತು ಎಲ್ಲರಿಗೂ ಈ ಪರಿಸ್ಥಿತಿ ಏನಲ್ಲ ಅಂತ. ನಾವು ಇದ್ರಾಗ ಭಾಗವಹಿಸಬಾರ್ದು ಸುಮ್ಮನೆ, ನಮಗೆಲ್ಲ ಇದೆಲ್ಲ ಬೇಡ ಅಂತೇಳಿ ನಾವು ಒಂದು 10 ವರ್ಷ ಬಿಟ್ಟಿದ್ದೆ. 10 ವರ್ಷಗಳ ಕಾಲ ಒಳಗೆ ಬಂದಿಲ್ಲ ನಾನು. ಆದರೆ ಮೊನ್ನೆ ಚಿಕ್ಕಮಗಳೂರು ಇದ್ರಾಗ ಗಂಗೋಲ ವಕೀಲರು ಎಲ್ಲ ಹಿರಿಯರು ಅಲ್ಗೋಡ್ ಮೇಡಮ್ ಬೇನಾಪುರ್ ಅವರು ಅವರು ಎಲ್ಲರೂ ಕೂಡ ವಕೀಲರು ನೀವೇ ಹಿಂಗೆ ಮಾಡಿದ್ರೆ ಹೆಂಗೆ ಅಂತ ಹೇಳಿದ್ರು. ನೀವು ಜನನೇ ಕೊಡೋಂಗಿಲ್ಲ ವಕೀಲರಿಗೆ ಒಗ್ಗಟ್ಟಿಲ್ಲ ಅಂತಂದ್ಮೇಲೆ ಸುಮ್ಮನೆ ನಮ್ಮಂತ ಒಂದು ಕರೆಸಿ ಯಾಕೆ ಇದು ಮಾಡ್ತೀರಿ ಅಲ್ಲ ಅಂತ ಮಾತನ್ನ ಹೇಳಿದೆ. ಅವತ್ತಿನ ದಿವಸ ಬಹಳ ಚಿಕ್ಕಮಗಳೂರು ನಮ್ಮ ಜಡ್ಜಿಸು ಕೂಡ ಭಾಳ ಅಪ್ರಿಷಿಯೇಟ್ ಮಾಡಿದ್ದಾರೆ ಅವರು ಚಿಕ್ಕಮಗಳೂರಲ್ಲಿ ನಾವು ಮಾಡಿದಂಥ ಇದಕ್ಕೆ ಸ್ಟ್ರೈಕ್ ಮಾಡಿದ್ದೆ. ಅದಕ್ಕೆ ಇವತ್ತು ಇದೊಮ್ಮೆ ಇದೊಂದು ಏನಾಗ್ತದ ಆಗಲಿ, ಇದನ್ನು ಡಿ ಸಿಗೆ ಹೋಗಿ ಮನವಿಯನ್ನು ಕೊಟ್ಟು ಬರುವಂಥ ಕೆಲಸವನ್ನು ಮಾಡೋಣ. ಆದರೆ ಇಲ್ಲೇ ನಾವು ಡಿ ಸಿ ಅವ್ರನ್ನ ಕರೆಸಬೇಕಾದ್ರೆ ಸುಮಾರು 400-500 ಜನ ವಕೀಲರು ಕೂಡಬೇಕು. ಹಂಗಾದ್ರೆ ಅದು ಸರಿ ಹೋಗ್ತದೆ. ಆಮೇಲೆ ಕೂಡೋದಂದ್ರೆ ಹೆಂಗಿರ್ಬೇಕು, ಬರುತ್ತಾನೆ ಕೂಡಬೇಕು. ಅವೇನು ಇವತ್ತು ಬರ್ತಾನೋ ನಾಳೆ ಬರ್ತಾನೋ, ನೀವು 500 ಜನ ಕೂಡಿಸಿದ 5 ನಿಮಿಷ ಕಲಿಸ್ತೀನಿ ನಾವು. ಅದನ್ನು ನಾವು ಕೂಡಂಗಿಲ್ಲ ನಿಂದ್ರಂಗಿಲ್ಲ. ಈ ಕೆಲಸ ಯಾವಾಗಪ್ಪ ಇಲ್ಲ ಜನರಿಗೆ ನಾನು ವಿಚಿತ್ರ ಅನಿಸಿದ ಕೆಲವು ಮಂದಿ ಕೆಲಸ ಎಲ್ಲ ಏನದ ಅದನ್ನು ಗೊತ್ತಿಲ್ಲ, ನಾವೇನಾಗಿ ಅನ್ನೋದು ಗೊತ್ತಿಲ್ಲ ಅಂದ ಇಲ್ಲಿ ಆ ಜಡ್ಜಿಸು ಕೂಡ ಅವರು ಕೂಡ ಗೊತ್ತಾಗ್ಬಿಟ್ಟು ನನಗೊಬ್ಬ ಜಡ್ಜ್ ಹೇಳಿದ್ರು ಡಿಸ್ಟಿಕ್ ಜಡ್ಜ್ ಹೇಳಿದ್ರು ನಮ್ಮ ಏನು ನಿಮ್ಮಲ್ಲಿ ಸರಿಯಾಗಿ ಒಗ್ಗಟ್ಟಿಲ್ಲ ಅದನ್ನು ನಾವೆಲ್ಲ ಹೇಗಪ್ಪ ನಮ್ಮ ಮನಸ್ಸಿಗೆ ಬಂದ ಮಾಡ್ತೀವಿ ಅಂತ. ಮೊನ್ನೆ ನಿಮ್ಗೆ ಹೇಳ್ಬೇಕಂತ ಕಂಡೋಸ್ ಮೀಟಿಂಗ್ನಾಗ 12 ಗಂಟೆಗೆ ಕೋರ್ಟ್ ಕಲಾಪವನ್ನು ಶುರು ಮಾಡೋಣ ಅಂತ ಹೇಳಿದ್ರು. ಆಯಿತು ಅಂತೇಳಿ ಎಲ್ಲರೂ ಹೊರಗೆ ಬಂದ್ವಿ. 11:00 ಓಪನ್ ಕೋರ್ಟಿಗೆ ಬಂದು ಚಾಲು ಮಾಡಿದ್ವಿ. ನಾನು ಮತ್ತೆ ಪ್ರಿನ್ಸಿಪಲ್ ಡಿ ಜಿ ಅವ್ರಿಗೆ ಹೋಗಿ ಹೇಳಿದೆ, ಇನ್ನೊಮ್ಮೆ ನೀವು 11:00 ನಮಗೆ ಕೋರ್ಟ್ ಸ್ಟಾರ್ಟ್ ಮಾಡ್ತೀವಿ ಅಂತ ಮತ್ತೆ ಹೇಳಿದ್ರು, ಅಥವಾ 11:15 ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿ, ಅಥವಾ ನೀವು ಮಾಡೋದಲ್ಲಂತ ಹೇಳಿ, ಅಲ್ಲಿ ಯಾವ ಟೈಮ್ ಕೊಟ್ಟಿರ್ತೀರಿ ಅವಾಗ ಜಡ್ಜಿ ಹೊರಗೆ ಬರಬೇಕು. ಇದು ಗೌರವ, ಇದಕ್ಕೆ ನಮಗೆ ನೀವು 11:00 ಬಂದರೂ ನಾವು ನಡೆಸ್ತೀವಿ, 12:00 ಬಂದರೂ ನಡೆಸ್ತೀವಿ, ಬೇಡ 11:00 ಬಂದರೂ ನಾವು ನಡೆಸ್ತೀವಿ. ಆದರೆ ಇದು ಗೌರವ, ನೀವು 12:00 ಕೇಳಿದ್ರೆ 12:01 ಕಡಿಮೆ ಇಲ್ಲಕ್ಕಾಗಿದ್ದು ಕೂಡ ನೀವು ಡಯಾಸ್ ಮ್ಯಾಲೆ ಬರಬೇಕು. ಅದು ಅದು ಬಿಟ್ಟು ನೀವು 12:00 ಕೇಳಿದ್ರೆ 11:00 ಕೋರ್ಟ್ ಕಲಾಪ ತೊಗೊಂಡ್ರೆ ನಮ್ಮ ವಕೀಲರಿಗೆ ಎಲ್ಲರಿಗೆ ಅವತ್ತು ನಿಮ್ಗೆ ಏನು ಹೇಳ್ತೀವಿ, ನಾವು 12:00 ನಾವು ಕಲಾಪ ಚಾಲು ಮಾಡ್ತೀವಿ ಅಂತ ಹೇಳಿ ನೀವು 11:00 ಅದ್ರ ಸಲುವಾಗಿ ಈ ಮನೆ ಸ್ಟ್ರಿಕ್ಟ್ಲಿ ಹೇಳೋದ್ರ ಮೇಲೆ ಪ್ರಿನ್ಸಿಪಲ್ ಡಿ ಜಿ ಅವರು ಎಲ್ಲರಿಗೂ ವಾರ್ನಿಂಗ್ ಮಾಡಿದ್ದಾರೆ ಡಿ ಜಿ ಅವರು ಆ ಅಧಿಕಾರಿಗಳಿಗೆ, ನೋಡ್ರಿ ನಾವು ಎಷ್ಟು ಟೈಮ್ ಹೇಳ್ತೀವಿ ಅಷ್ಟಕ್ಕೆ ಡಯಾಸ್ ಮ್ಯಾಚ್ ಮಾಡಬೇಕು, ನೀವೇನಾದ್ರೆ ಯಾವಾಗ ಒಂದು ಡಯಾಸ್ ಮ್ಯಾಚ್ ಕುಂದ್ರೋದು ಯಾರು ಒಂದು ವಕೀಲರು ಬಂದು ತಗೊಳ್ಳೋದು ಅನ್ನೋಂಥ ಕೆಲಸ ಮಾಡಬಾರ್ದು ಅಂತ ಹೇಳಿದೆ. ಅದಕ್ಕೆ ನಾನು ಹೇಳೋದು ಇಷ್ಟೇ, ಇದು ಭಾಳ ಪುವರ್ಷ ನಿಮ್ಗೆ ಹೇಳ್ಬೇಕಂತಂದ್ರೆ ಈ ಥರ ನಾವು ಹುಡುಕಾಡ್ಕೊಂಬಂದು ವಕೀಲರ ಜಾಗ ಹಿಡ್ಕೊಂಬಂದು ಕುಂದಿಸೋದ್ರೆ ಹೆಂಗೆ ಸಾಧ್ಯತೆ, ನಿಮ್ಮಲ್ಲೆಲ್ಲ ಈ ಥರ ಮಾಡಿದ್ರೆ ಇದು ಸರಿ ಕಾಣಂಗಿಲ್ಲ. ಅದಕ್ಕೆ ಈ ಸಲ ಏನದಲ್ಲ ಇದ್ರ ಬಗ್ಗೆ ಭಾಳ ಡಿಸ್ಕಷನ್ ಮಾಡಿ ನಾನು ಆ ಸಲ ಹೇಳಿದ್ದೀನಿ ನಿಮಗೆ ಎಲ್ಲರಿಗೆ ಹೇಳಿದ್ದೀನಿ ಈ ಥರ ಮಾಡೋದ್ರಿಂದ ಏನು ಸರಿಯಲ್ಲ ಅಂತೇಳಿ. ಆದರೂ ಕೂಡ ಅನಿವಾರ್ಯ ಇವತ್ತಿನ ದಿವಸ ಎಷ್ಟು ಜನ ಕೂಡಿದ್ವಿ ಅವರಂತೂ ಅನಿವಾರ್ಯ ಅಧ್ಯಕ್ಷರು ಮತ್ತು ಗೌರವ ಅಧ್ಯಕ್ಷರು ಅವರು ಸದಸ್ಯರು ಕೂಡ ಡಿ ಸಿ ಆಫೀಸ್ ಹೋಗ್ತಾರೆ ಮನವಿ ಕೊಡ್ತಾರೆ, ಅದರಲ್ಲಿ ಇಂಪ್ರೆಸ್ಯೂ ಇರಂಗಿಲ್ಲ. ನಾ ಯಾಕೆ ಹೇಳ್ತೀನಿ ಮಾತಂದ್ರೆ ಇವತ್ತು ಒಂದು ದಿವಸ ಕೊಟ್ರೆ ಈಗ ನೋಡ್ರಿ ಬಿಜಾಪುರದಾಗ ಯಾವ ಪೊಲೀಸರು ವಕೀಲರು ಕೈ ಮಾಡಂಗಿಲ್ಲ, ಯಾವ ನಮ್ಮ ಎಂಬ್ಲೆನ್ಸ್ ನಮ್ಮದು ಸ್ಕೂಟರ್ ಆಗಿತ್ತು ಅಥವಾ ಕಾರ್ ಆಗಿತ್ತು ಅಂತಂದ್ರೆ ಇವತ್ತು ಬಿಜಾಪುರ ಪೊಲೀಸರು ಏ ವಕೀಲರ ಹೋಗ್ಬಿಡಪ್ಪ ಹೋಗ್ಬಿಡಪ್ಪ ಅಂತ ಅಂಜಿಕೆ ಇರ್ಬೇಕು. ಒಮ್ಮೆ ಗಜ್ಜು ಕೊಡ್ಬೇಕು, ಹಂಗಿದ್ದನ್ನೇ ಮಾಡಬೇಕು ಇಲ್ಲಿಕಂದ್ರೆ ನಾವು ಈ ಕೆಲಸ ಮಾಡಬೇಕು. ಯಾಕಂದ್ರೆ ವಕೀಲರಿಗೆ ಇಷ್ಟ ಗೌರವ ಅಲ್ಲ, ನಾವು ತಿಳ್ಕೊಂಡಿಲ್ಲ ನಮ್ಮ ಗೌರವ ಹೇಳ್ತದಂತೇಳಿ
ನೀವು ಬೆಂಗಳೂರಾಗ ನಡೀರಿ ಗೊತ್ತಾಗ್ತದ, ನಾವು ವಿಧಾನಸೌಧನ್ಯಾಗ ಒಳಗೆ ಹೋಗ್ಬೇಕಾದ್ರೆ ಬರೀ ಒಂದು ಕಾರ್ಡ್ ತೋರಿಸಲು ಮಾಡ್ತೀವಿ, ಅಥವಾ ಸರ್ಕಲ್ ನಮ್ಮ ಕಾರ್ ಹೊಂಟಿತ್ತು ಅಂತಂದ್ರೆ ಒಂದೇನೋ ತಪ್ಪಿ ಒಂದು ನಾವು ಸಿಗ್ನಲ್ ಜಂಪ್ ಮಾಡಿದೆ ಅಂದ್ರೆ ವಕೀಲರು ಹೋಗ್ಬಿಡಂತ. ಅಷ್ಟು ಗೌರವ ಬೆಂಗಳೂರು ಬಾರಿಗೆ ಇದೆ. ಅದಕ್ಕೆ ನೀವು ಕೂಡ ಗೌರವ ಕೊಡಬೇಕಾಗಿತ್ತು ಅಂದ್ರೆ ಈ ಜನ ಕೊಡ್ಬೇಕು. ಅದಕ್ಕೆ ದಯಮಾಡಿ ಹೇಳ್ತೀನಿ ನಾನು ನಿಮ್ಮ ಎಲ್ಲ ಫ್ರೆಂಡ್ಸಿಗೆ ಹೇಳ್ತೀನಿ, ನಿಮ್ಮ ಎಲ್ಲ ವಕೀಲರಿಗೆ ಇನ್ನೊಮ್ಮೆ ಮುಂದಿನ ಸಲ ಬರುವಾಗ ಈ ತರ ನಾವು ಮಾಡೋಣ, ಇಲ್ಲದೆ ಇದ್ರೆ ಇದಕ್ಕೆ ಯಾಕೆ ಮಾಡಕ್ ಹೋಗ್ತೀರಿ, ಇದರಿಂದ ಏನಾಗಿದೆ ನಿಮ್ಗೆ ಗೊತ್ತಾ? ನಮ್ದೇ ನಮ್ಗೇನಿಲ್ಲ, ನಾವೇನು ಈಗ 4-3 ವರ್ಷ ವಕೀಲಿಕೆ ಮಾಡಿವಿ ನಾವು. ನಾನೇನು ಬರುವ ಅವಶ್ಯಕತೆ ಇಲ್ಲ, ನಾನು ಹೇಳುವ ಅವಶ್ಯಕತೆ ಇಲ್ಲ. ಆದರೆ ನಮ್ಮ ಹುಡುಗರಿಗೆ ನೀವು ಹಾಕಿಕೊಟ್ಟಂತ ಹಾದಿ ಏನಿದೆ ಅಲ್ಲ, ಅದು ಅವರಿಗೆ ತೊಂದರೆ ಆಗ್ತದೆ. ಯಾರ್ಯಾರು ಹೇಳಂಗಿಲ್ಲ, ನಮ್ಮ ಬಾರ್ನಿಂದ ನಿಮ್ಗೆ ಹೇಳ್ಬೇಕಂದ್ರೆ ಇವತ್ತು ಇಂದು ಜುಡಿಷಿಯರಿ ಒಳಗೆ ಒಬ್ಬನು ಅಪಾಯಿಂಟ್ಮೆಂಟ್ ಆಗ್ತಾ ಇಲ್ಲ. ಒಬ್ಬನು ಪ್ರತಿ ಸಲ ನಾವು ನೋಡ್ತಾ ಇದ್ವಿ, 3-4 ಜನ ನಮ್ಮಲ್ಲಿ ಜುಡಿಷಿಯರಿಗೆ ಹೋಗ್ತಾ ಇದ್ವಿ. ಕಾರಣ ಏನಂತಂದ್ರೆ ಯಾರು ಲೈಬ್ರರಿ ಕುಂದ್ರಂಗಿಲ್ಲ, ಓದಂಗಿಲ್ಲ. ಇದನ್ನು ಕೂಡ ನಾನು ಲೈಬ್ರರಿ ಕೊಡ್ತಿರ್ತೀನಿ. ನಾನಂತೂ ನಿಮ್ಗೆ ಹೊರಗೋದ ನನ್ನ ಕೆಲಸ ಹೇಳಿಕ್ಕೆ ಲೈಬ್ರರಿ ಇರ್ತೀನಿ, ಕೆಲಸ ಇದ್ರೂ ಇರ್ತೀನಿ, ಇರದೇ ಇದ್ರೂ ಇರ್ತೀನಿ. ಆದ್ರೆ ದಯಮಾಡಿ ನಾವು ನಮ್ಮ ಹುಡುಗರಿಗೆ ಹೇಳೋದಂದ್ರೆ ಓದ್ಬೇಕು, ಏನಾದ್ರೂ ಜಜ್ಮೆಂಟ್ಗಳನ್ನು ಓದ್ಬೇಕು. ಆಮೇಲೆ ಇನ್ನು ವರ್ಡ್ಸು, ಕನ್ಸ್ಟ್ರಕ್ಟಿವ್ ವರ್ಡ್ಸು, ಆಮೇಲೆ ಇನ್ನು ಯಾವ ರೀತಿ ಅವರು ಅರ್ಗ್ಯುಮೆಂಟ್ ಮಾಡ್ತಾರೆ, ಆ ಅರ್ಗ್ಯುಮೆಂಟನ್ನು ಯಾವ ರೀತಿ ಸ್ಟಾರ್ಟಿಂಗಿಂದ ಎಂಟು ತನಕ ಒಯ್ಯಬೇಕಂದ್ರೆ ಏನು ಮಾಡಬೇಕು, ಇದನ್ನೆಲ್ಲ ಕಲೆಕ್ಟಿವ್ ಆಗಿ ಮಾಡಬೇಕು. ನಾನು ಬರೀ ನಾವು ಈ ಸ್ಟ್ರೈಕಿದ್ದು ಬೈಕಿದ್ದಕ್ಕಿಂತ ನನ್ನ ಪರಿಸ್ಥಿತಿ ಇವತ್ತಿಂದ ಜೂನಿಯರ್ಸ್ದು ಬಹಳ ನಿಮ್ಗೆ ಹೇಳ್ಬೇಕಂದ್ರೆ ಹೆಂಗಾಗಿದೆ ನಮ್ಮ ಜೂನಿಯರ್ಸ್ ಹೋಗ್ತಿದ್ರ ಪರಿಸ್ಥಿತಿ ಅಂತಂದರೆ, ನೀವೆಲ್ಲ ಈ ನ್ಯಾಷನಲ್ ಜಿಯೋಗ್ರಫಿಯಲ್ಲಿ ನೋಡಿರ್ಬೇಕು ಅಥವಾ ದೊಡ್ಡ ದೊಡ್ಡ ಇದರಲ್ಲಿ ಟಿವಿಯಲ್ಲಿ ನೋಡ್ತಾ ಇದ್ದೀರಿ. ಸಂಜೆ ಕಡೆ ಒಂದು 3 ಆಕಳು ಹೊಂಟಿರ್ತಾವೆ ಮನೆಗೆ, ಒಂದು ಆಕಳು ಅವತ್ತಿನ ದಿವಸ ಹೆರಿಗೆ ಆಗ್ತದೆ. ಆ ಕರು ಏನಾಗಿದೆ ಅಂತಂದರೆ ತಾನೆ ಎಂದು ಅವರು ತನ್ನ ತಾಯಿ ಜೊತೆ ಹೋಗ್ಬೇಕು, ಇಲ್ಲದೇ ಇದ್ರೆ ಯಾರು ಅಲ್ಲಿ ಎತ್ತಂಗಿಲ್ಲ, ಹಿಡಿಯೋಂಗಿಲ್ಲ, ಏನೂ ಇಲ್ಲ. ತಾನೇ ಅದರ ಮಲ್ಲಿ ಕುಡಿಬೇಕು, ತಾನೇ ಅವತ್ತಿನ ದಿವಸ ಆ ಯಾವ ಜಾಗಕ್ಕೆ ಹೋಗ್ಬೇಕು ಹೋಗ್ಬೇಕು. ಅಂಥ ಪರಿಸ್ಥಿತಿ ನಮ್ಮ ಜೂನಿಯರ್ಸ್ ವಕೀಲರಿಗಾಗಿದೆ. ಯಾರೋ ಕೂಡ ಒಬ್ಬರು ಯಾರು ಸೀನಿಯರ್ಸ್ ನಿಮ್ಗೆ ಯಾರು ಇಲ್ಲಾದ್ರೆ ದುಡ್ಡು ಕೊಡ್ತಾರ ಯಾರು ಇವತ್ತಿನ ದಿನ ನಮಗೆಲ್ಲ ಏನು ಮಾಡ್ತೀವಿ? ನಾನು ಕೂಡ ಇವತ್ತಿನ ದಿವಸ ನನ್ನಲ್ಲಿ 6 ಮಂದಿ ಜೂನಿಯರ್ಸ್ ಅಂದರೆ 6 ಮಂದಿಗೆ ದುಡ್ಡು ಕೊಡ್ತೀನಿ. ನಾನು ತಿಂಗಳೂ ಕೊಡ್ತೀನಿ, ವಾರನೂ ಕೊಡ್ತೀನಿ, ಡೈಲಿನೂ ಕೊಡ್ತೀನಿ. ಆದರೆ ಯಾರಾದರೂ ನೀವು ಜೂನಿಯರ್ಸ್ಗೆ ದುಡ್ಡು ಕೊಡ್ತೀರಾ? ನಾನೇನ ಅವರು ಬಂದು ಮುಂಜಾನೆ ಸಂಜೆ ಒಟ್ಟಿಗೆ ಬರುವಾಗ ಅಟ್ಲೀಸ್ಟ್ ನಮಗೆ ಆದಾಯ ಬರೋದ್ರೆ ಒಂದು 100 ರೂಪಾಯಿ ಕೊಟ್ಟರೆ ಅವ್ರು ಕೋರ್ಟಿಗೆ ಬರೋಕ್ಕೆ ಅವರಿಗೆ ಅಟ್ಲೀಸ್ಟ್ ಬರಬೇಕು ಅನ್ನುವಂಥ ಇಂಟ್ರೆಸ್ಟ್ ಕೂಡ ಬರ್ತದೆ. ಇವತ್ತು ವಕೀಲನ ಪರಿಸ್ಥಿತಿ ಏನಾಗಿದೆ ಅಂದರೆ ಅವ್ರ ಪಾಪ ಒಂದು 5 ವರ್ಷ 10 ವರ್ಷ ಈ ಸ್ಟ್ಯಾಂಡ್ ಆಗಿರಬೇಕು, 5 ವರ್ಷ ಮಿನಿಮಮ್ ಸ್ಟ್ಯಾಂಡ್. ಬಹಳ ವಕೀಲರ ಮಕ್ಕಳಲ್ಲಿ ಅವರಿಗೆ ಗೊತ್ತಿರಲಿಕ್ಕಿಲ್ಲ, ಆದರೆ ಹೊಸದಾಗಿ ವಕೀಲರು ಬಂದವರಿಗೆ ಭಾಳ ತೊಂದರೆ ಆಗ್ತದೆ. ಇಲ್ಲಿ ಬಂದು ಕೂಡಲೇ ಇಲ್ಲಿ ಸಮುದ್ರದಾಗ ಈಜಾಡ್ದಂಗೆ ಆಗ್ತದೆ. ಅದಕ್ಕೆ ನಾನು ಹೇಳೋದು, ನಿಮ್ಮಲ್ಲಿ ಒಕ್ಕಟ್ಟಿದ್ರೆ ನಾನು ಇನ್ನು ಮೇಲೆ ಇಲ್ಲಿ ಬರ್ತೀನಿ, ಇಲ್ಲ ಇದೇ ರೀತಿ ಇತ್ತಂದ್ರೆ ನಾವು ಸುಮ್ಮನೆ ಅವ್ರ ಜೊತೆನೇ ಹೋಗ್ತೀವಿ, ಅವ್ರ ಜೊತೆನೇ ಬರ್ತೀವಿ. ಆದರೆ ತೊಂದರೆ ಆಗೋದು ಮುಂದೆ ವಕೀಲರು ನಮ್ಮ ವಡ್ಡಿಂಗ್ ಲಾಯರ್ಸ್ ಏನಿದ್ದಾರೆ ಅವ್ರಿಗೆ ತೊಂದರೆ ಆಗ್ತದೆ, ಮತ್ತು ಇನ್ನೂ ಕನ್ಸ್ಟ್ರಕ್ಟಿವ್ ಕೆಲಸ ನಾವು ಮಾಡಬೇಕಾಗ್ತದೆ. ಇವತ್ತು ಅಧ್ಯಕ್ಷರು ಕೂಡ ಅನಿವಾರ್ಯ ಕಾರಣ, ಇವತ್ತು ಅದೊಂದೇನೋ ನಾವು ನೀಟು ಅವ ಜಿರಾಳ ಟಿಕೆಟ್ ಹಾಕಿದ್ದಕ್ಕೆ ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಇವತ್ತು ಹಿಯರಿಂಗ್ ಇದೆ ಗುಲ್ಬರ್ಗಾದಲ್ಲಿ. ಅವರು ವಕೀಲರು ನಮ್ಮ ಕೆಲಸಕ್ಕೆ ಹೋಗ್ಯಾರ, ಮಂದಿ ಕೆಲಸಕ್ಕೆ ಹೋಗಿಲ್ಲ. ಅದಕ್ಕೆ ಅಧ್ಯಕ್ಷರು ಇವತ್ತು ಉಪಾಧ್ಯಕ್ಷರ ಒಂದು ಅನುಪಸ್ಥಿತಿಯನ್ನು ಕೂಡ ಕಾರ್ಯದರ್ಶಿಗಳಾಗಲಿ ಅರ್ವಣ್ ಮೇಡಮ್ ಆಗಲಿ ಎಲ್ಲರೂ ಕೂಡಿ ಇವತ್ತು ಮಾಡಿದ್ದೀವಿ. ಅದಕ್ಕೆ ಇನ್ನು ಮೇಲೆ ಜನ ನೀವು ಕೂಡಿ ಬೈಕಾಟ್ ಮಾಡ್ತಿದ್ರೆ ಭಾಳ ಚಲೋ, ಇಲ್ಲದೆ ಇದ್ರೆ ಸುಮ್ಮನೆ ಬೈಕಾಟ್ ಮಾಡಿ ನಮ್ಮದು ಕೋಟ್ ಹಾಳು ಮಾಡ್ತದೆ. ನಮ್ಮ ಸೆಷನ್ಸ್ ಇರ್ತಾವ, ನಾವು ದಿನ ಅವರಿಗೆ ಎವಿಡೆನ್ಸ್ ಬಂದಿರ್ತಾರೆ, ಇವತ್ತು ನಾವು ತಿರುಗಿ ಕಳಿಸೋಣ, ತಿರುಗಿ ನಾವು 10 ಸಲ ಕಳಿಸ್ತೀವಿ. ಆದರೆ ಇಲ್ಲಿಯಲ್ಲಿ ಕೆಲಸ ಕೊಡ್ಕೊಂಡು ಅಲ್ಲಿ ಕೊಟ್ಟಾಗಿರೋ ಕೆಲಸ ಎರಡೂ ಇಲ್ಲಂದ್ರೆ ಯಾಕೆ? ಅದಕ್ಕೆ ದಯಮಾಡಿ ನಮ್ಮ ವಕೀಲರಿಗೆ ಇನ್ನೊಮ್ಮೆ ಹೇಳ್ತೀನಿ, ನೀವೆಲ್ಲರೂ ಕೂಡ ಸ್ವಲ್ಪ ಹೇಳ್ರಿ ಎಲ್ಲರಿಗೆ ಕೂಡ, ಸ್ವಲ್ಪ ವಕೀಲರು ಈ ಥರ ಬೈತಾರ, ನೀವೇನು ನಿಮ್ಮ ಬೈಕಾಟ್ ಮಾಡಿದ್ರೆ ಆಮೇಲೆ ಕಂಡೋದ್ರೆ ಅಲ್ಲೇ ಹೊರಗೆ ನಿಂತಿರ್ತೀನಿ, ಒಳಗೆ ಬರಂಗೆ ಇಲ್ಲ. ಅದು ಕೂಡ ನಿಮ್ದು ಒಂದು ದಿವಸ ಕಂಡೋಲನ್ಸ್ ಇಲ್ಲೇ ಆಗುದು. ಓಕೆ, ಯಾವ ದೇಶದಲ್ಲೂ ಕೂಡ ನಿಮ್ಗೆ ಹೇಳ್ಬೇಕಂದ್ರೆ ನಮ್ಮ ಈ ವಕೀಲರ ಬಾರು ಅಥವಾ ನಮ್ಮ ನ್ಯಾಯಾಲಯದ ಸಂಕೀರ್ಣದಲ್ಲಿ ಕಂಡೋಲನ್ಸ್ ಆಗುವುದು ಅದೊಂದು ಪುಣ್ಯದ ಕೆಲಸ. ಆ ಕಂಡೋಲನ್ಸ್ ಅಲ್ಲಿ ಭಾಗವಹಿಸಲು ಕೂಡ ನಮ್ದು ಒಂದು ಪುಣ್ಯದ ಕೆಲಸ.
ಅದು ಅದು ಬ್ರಿಟಿಷ್ನಲ್ಲಿ ನಿಂತಿರ್ತೀರಿ ಒಂದು ಮಿನಿಟ್ನಾಗ ಯಾರೋ ಬರ್ತಾರ ಯಾರೋ ಹೋಗ್ತಾರ ಅಲ್ಲಿಗೆ ಇಷ್ಟೇ ಜನ ಇರ್ತಾರ. ಅದಕ್ಕೆ ದಯಮಾಡಿ ಫಸ್ಟ್ ಕಂಡೋಲೆನ್ಸ್ ಅಲ್ಲಿ ಸ್ಟ್ರೈಕ್ ಎಲ್ಲರೂ ಭಾಗವಹಿಸಬೇಕು. ನಮ್ಮ ಕಿವಿಯಾಳಿ ಬಿತ್ತು ಅಂದ್ರೆ ಅದು ಬರ್ಬೇಕು. ಅದಕ್ಕೆ ಇವತ್ತು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಅಧ್ಯಕ್ಷರಿಗೆ ಸದಸ್ಯರಿಗೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಡಿ ಸಿ ಆಫೀಸಿಗೆ ಹೋಗಿ ಮನವಿ ಕೊಡುವಂತ ಅದು ಮಾಡಬೇಕು ಅಂತ ನನ್ನ ವಿಚಾರ. ಯಾಕಂತಂದ್ರೆ ಈ ಸರ್ಕಲ್ನಲ್ಲಿ ನಾವು ನಿಂತ್ರ ಯಾರು ಕೆಳಗಿಲ್ಲ ಇಷ್ಟು ಜನ ಅಂದ್ರೆ. ಅದಕ್ಕೆ ಇದೊಂದ್ಸಲ ನೋಡೋಣ, ಮುಂದಿನ ಸಲ ಅಂತದ್ದು ಏನ್ರೆ ಬಂದ್ರೆ ಮೊದಲೇ ಎಲ್ಲರಿಗೂ ಸ್ವಲ್ಪ ತಿಳಿಸಿ ಒಂದು ಹೋದ ಸಲ ಹೆಂಗ್ ಮಾಡಿದ್ದೀವಲ್ಲ ಆ ರೀತಿಯಾಗಿ ನಾವು ಮಾಡೋಣ ಅಂತ ಹೇಳಿ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. ಜಿಲ್ಲಾ ವಕೀಲರ ಸಂಘ ವಿಜಯಪುರ ಆ ಕಮಿಟಿಯ ಪರವಾಗಿ ಆ ಕಮಿಟಿಯ ಒಬ್ಬ ಜವಾಬ್ದಾರಿಯುತ ಸದಸ್ಯನಾಗಿ ಡಾಕ್ಟರ್ ಎಸ್ ಆರ್ ತಳೇವಾಡ ಪಾಟೀಲ್ ಆತಂತ ನಾನು ಕೇಳಿಕೊಳ್ಳುವುದು ಆಗ್ರಹಿಸುವುದು ಏನು ಅಂದರೆ ನಿರಂತರವಾಗಿ ವಕೀಲರ ಮೇಲೆ ದೌರ್ಜನ್ಯ ಕೊಲೆ ಹೊಡೆದಾಟ ಬಡದಾಟ ಅವಮಾನ ನಡೀತಾ ಇದೆ. ನಾವು ಜನಗಳಿಗೆ ನ್ಯಾಯ ಕೊಡಿಸೋರು, ನಮ್ಮ ಮೇಲೆ ಹಿಂಗಾದರೆ ಜನಗಳಿಗೆ ಭಯ ಇನ್ನೆಷ್ಟು ಬರಬಾರ್ದು. ಜನಗಳಿಗೆ ನ್ಯಾಯ ಕೊಡಿಸ್ಬೇಕಂದ್ರೆ ನಾವು ಬದಲು ಸೇಫ್ಟಿಯಾಗಿರಬೇಕು. ಇದು ನಿರಂತರವಾಗಿ ನಡೀತಾ ಇದೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಕಾನೂನು ಮಂತ್ರಿಗಳೇ, ನಿಮ್ಮ ಹೊರಗಿನ ಕಣ್ಣು ತೆರೆದು ನೋಡೋದಲ್ಲ, ಒಳಗಿನ ಕಣ್ಣು ತೆರೆದು ನೋಡ್ರಿ. ನೀವು ಈ ದೌರ್ಜನ್ಯನ ನಾವು ಸಹಿಸೋಕ್ಕಾಗಲ್ಲ. ಉಗ್ರವಾದ ಹೋರಾಟ ನಿರಂತರವಾಗಿರ್ತದೆ, ಇದು ಭಾಳ ಖಂಡನೀಯ. ಅವನು ಯಾರು? ಐಜೂರು ಠಾಣಾ ವ್ಯಾಪ್ತಿಯ ಎಂಥದ್ದು ಅವನ ಹೆಸರು? ಸೈಯದ್ ತನ್ವೀರ್ ಹುಸೇನ್ ಅಂತೆ. ಒಬ್ಬ ಸೈಯದ್ ತನ್ವೀರ್ ಹುಸೇನ್ ಆದಂಥ ಒಬ್ಬ ಯಾರು, ಒಬ್ಬ ಪಿ ಎಸ್ ಐ ದೌರ್ಜನ್ಯ ಎಸಗಿದ್ದಾನೆ. ಎಂಥ ದೌರ್ಜನ್ಯ ಎಸಗಿದ್ದಾನೆ? ವಕೀಲರನ್ನು ಕಂಡ್ರೆ ಆಗೋದಿಲ್ಲ ಅವನಿಗೆ. ಅವನು ಯಾವಾಗ ಅಪಾಯಿಂಟ್ಮೆಂಟ್ ಆಗೋಕ್ಕಿಂತ ಮುಂಚೆ ಯಾವ ವಕೀಲರಿಂದ ಏನೇನು ಅವನತ್ತು ವ್ಯಾಜ್ಯ ಮಾಡ್ಕೊಂಡಿದ್ನೋ ಭಗವಂತನಿಗೆ ಗೊತ್ತು. ಯಾರು ವಕೀಲರು ಬರ್ತಾರೆ ಅವ್ರ ಮೇಲೆ ಎಫ್ ಐ ಆರ್ ಮಾಡೋದು, ಯಾರು ವಕೀಲರು ಬರ್ತಾರೆ ಅವ್ರ ಮೇಲೆ ಎಫ್ ಐ ಆರ್ ಮಾಡೋದು. 40ಕ್ಕೂ ಮಿಗಿಲಾದ ನ್ಯಾಯವಾದಿಗಳ ಮೇಲೆ ಅವನು ಎಫ್ ಐ ಆರ್ ಮಾಡಿದ್ದಾನೆ. ಆ ಎಫ್ ಐ ಆರ್ ಅನ್ನು ಶೀಘ್ರವಾಗಿ ತೆಗೆಸಿಬಿಡಬೇಕು. ಮುಖ್ಯಮಂತ್ರಿಗಳೇ, ಕಾನೂನು ಮಂತ್ರಿಗಳೇ, ನೀವು ಮಾತ್ರ ಅಲ್ಲಿ ಕುಂತ್ಕೊಂಡು ಎಸಿರು ಮೇಲೆ ಕುಂತ್ಕೊಂಡು ಅಧಿಕಾರ ವ್ಯಾಪ್ತಿ ಮಾಡೋದಲ್ಲ, ಇದನ್ನು ನ್ಯಾಯ ಕೊಡಿಸ್ಬೇಕು. ನೀವು ಜನಗಳನ್ನ ನಂಬಿ ನೀವು ಮತ ನೀಡಿ ನಿಮ್ಗೆ ಅಲ್ಲಿ ಕುಡಿಸಿರ್ತಾರೆ ಅಧಿಕಾರದಲ್ಲಿ. ನ್ಯಾಯವಾದಿಗಳ ನಮ್ಮ ಮೇಲೆ ನೀವು ಇಷ್ಟೊಂದು ದೌರ್ಜನ್ಯ ನಡೀತಾ ಇದೆ, ನೀವು ಕಣ್ಣು ಕಾಣಿಸ್ತಾ ಇಲ್ಲ ಅಂದರೆ ಒಡೋಬಿಡ್ದಿ ಕಾಮನ್ ಪೀಪಲ್. ಇಸ್ ವುಡ್ ಹ್ಯಾವ್ ಟು ಟೇಕ್ ಸ್ಟ್ರಿಂಜೆಂಟ್ ಆಕ್ಷನ್ ಇಮಿಡಿಯೇಟ್ಲಿ ಆನ್ ದಿ ದಟ್ ರೆಸ್ಪೆಕ್ಟಿವ್ ಪಿ ಎಸ್ ಐ ಕನ್ಸರ್ನ್ ಟು ದ ಐಜೂರ್ ಪೊಲೀಸ್ ಠಾಣಾ. ಓಕೆ, ಸೊ ವಾಟ್ ಐ ಎಮ್ ಅಡ್ವೈಸಿಂಗ್ ಟು ದ ಗೌರ್ಮೆಂಟ್ ಆಫ್ ಕರ್ನಾಟಕ, ನೀವು ಶೀಘ್ರವಾಗಿ ಇದನ್ನು ತನಿಖೆಗೊಳಪಡಿಸ್ಬೇಕು. ಅವನಿಗೆ ಯಾರು ಬೆಂಬಲ ಕೊಟ್ಟಿದ್ದಾರೆ ಆ ಪಿ ಎಸ್ ಐಗೆ, ಸಯ್ಯದ್ ತನ್ವೀರ್ ಅನ್ನುವಂಥವನಿಗೆ, ಅವನನ್ನ ಕೇವಲ ಅಮಾನತಿನಲ್ಲಿ ಇಡೋದಲ್ಲ, ಅವನನ್ನ ಸೇವೆಯಿಂದ ವಜಾಗೊಳಿಸಬೇಕು. ಹಿ ಶುಡ್ ಬಿ ಡಿಸ್ಮಿಸ್ಡ್ ಫ್ರಮ್ ದಿ ಸರ್ವಿಸ್ ಆಫ್ ಕರ್ನಾಟಕ ಗೌರ್ಮೆಂಟ್, ಫ್ರಮ್ ದಿ ಅಂಡರ್ಟೇಕನ್ ಆಫ್ ದಿ ಕ್ಯಾಬಿನೆಟ್ ಡಿಸಿಷನ್ ಕರ್ನಾಟಕ ಗೌರ್ಮೆಂಟ್. ಇಟ್ ಈಸ್ ಅವರ್ ಆರ್ಡರ್, ನಾಟ್ ದಿ ರಿಕ್ವೆಸ್ಟ್. ಈ ಸ್ಟ್ರೈಕ್ ಕಂಡೀಷನ್ ನಾವು ಮೇಲೆ ಇನ್ನೂ ಕಂಟಿನ್ಯೂ ಮಾಡ್ತೀವಿ, ಇದು ಸ್ಟಾಪ್ ಆಗಲ್ಲ. ಅಲ್ಲಿ ನೋಡಿದ್ರೆ ಲಾಸ್ಟ್ ಟೈಮು ಒಬ್ಬ ವಕೀಲನ ಆಡು ಹಗಲೇ ಹತ್ಯೆ ಮಾಡಿದರು. ಇಲ್ಲಿ ಒಬ್ಬ ಪೊಲೀಸ್ ಏನೋ ಸುರಳಿತವಾಗಿ ಮಾತಾಡಿಕೊಂಡು ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗಿ ಹಲ್ಲೆ ಮಾಡ್ತಾನೆ ಒಬ್ಬ ವಕೀಲರ ಮೇಲೆ. ಚಿಕ್ಕಮಗಳೂರು ಆಗಿರ್ಬೋದು, ಮಂಗಳೂರು ಆಗಿರ್ಬೋದು, ಇವತ್ತು 40-50 ನ್ಯಾಯವಾದಿಗಳ ಮೇಲೆ ಒಂದು ಏನೋ ಇರ್ರಿಲಿವೆಂಟ್, ಯಾವುದೇ ಕಾರಣ ಇಲ್ಲದೆ ಎಫ್ ಐ ಆರ್ ದಾಖಲೆ ಮಾಡ್ತಾನಂತಾರೆ. ಅವನು ಎಂಥ ಅವನು ಮಂಡಧೈರ್ಯ ಇರ್ಬೇಕ್ರಿ, ಅವನಿಗೆ ಎಂಥ ಅಯೋಗ್ಯ ಒಬ್ಬ ಸರ್ವೆಂಟ್ ಇರ್ಬೇಕ್ರಿ ಅವನು. ನಾಚಿಕೆ ಆಗಲ್ವೇನ್ರಿ? ಅವನ ಮೇಲಾಧಿಕಾರಿಗಳು ಏನು ಮಾಡ್ತಿದ್ದಾರೆ, ನಿದ್ರೆ ಮಾಡ್ತಿದ್ದಾರೆ ಅವರು. ಇದನ್ನು ಶೀಘ್ರವಾಗಿ ಕ್ರಮ ಕೈಗೊಳ್ಳದಿದ್ರೆ ನಾವು ಸುಮ್ಮನೆ ಇರಲ್ಲ, ನಮಗೆ ನೆಮ್ಮದಿ ಇರಲ್ಲ. ಇದನ್ನ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದು ಕೇವಲ ವಿಜಯಪುರ ಜಿಲ್ಲಾ ನ್ಯಾಯವಾದಿಗಳ ಸಂಘದ ಪರವಾಗಿ ಅಲ್ಲ, ಇಡೀ ದೇಶದ ನ್ಯಾಯವಾದಿ ಸಂಘದ ಪರವಾಗಿ ನಾನು ಎಚ್ಚರಿಕೆ ಕೊಡ್ತಾ ಇದ್ದೇನೆ. ನ್ಯಾಯವಾದಿಗಳನ್ನ ಇಷ್ಟೊಂದು ಮನಸ್ಸು ನೋಯಿಸಬಾರದು. ನ್ಯಾಯವಾದಿಗಳಿಂದ ಇಡೀ ರಾಷ್ಟ್ರ ರಾಜಕಾರಣ ನಿರ್ಮಾಣ ಆಗಿರ್ತದೆ. ನಮಗೆ ರಾಜಕೀಯ ಅಲ್ಲೋಲ ಕಲ್ಲೋಲ ಮಾಡೋದು ಶಕ್ತಿಯೂ ಉಂಟು, ರಾಜಕೀಯ ಸ್ಥಾಪನೆ ಮಾಡೋದು ಗುಂದು ಉಂಟು, ನ್ಯಾಯವನ್ನ ರಚಿಸಿ ಕೈಯಲ್ಲಿ ಕೊಡೋದು ಉಂಟು, ನ್ಯಾಯ ಜನಗಳಿಗೆ ನ್ಯಾಯ ಕೊಡೋದು ಉಂಟು. ಇಂಥ ಶಕ್ತಿಯುತ ಒಂದ ಕಂಬಿಗಳು ನಾವು ಈ ಕಂಬಿಗಳನ್ನು ಡ್ಯಾಮೇಜ್ ಮಾಡ್ತಿರಲ್ಲ, ನಾಚಿಕೆ ಆಗಲ್ವೇನ್ರಿ ನಿಮಗೆ? ನಾಚಿಕೆ ಆಗಲ್ವ ನಿಮಗೆ? ಎಚ್ಚರಿಕೆ, ಎಚ್ಚರಿಕೆ. ಇಷ್ಟು ನಾನು ಹೇಳಲಿಕ್ಕೆ ಬಯಸ್ತೀನಿ. ನಾನು ವಿಜಯಪುರ ಜಿಲ್ಲಾ ನ್ಯಾಯವಾದಿಗಳ ಸಂಘ ಸದಸ್ಯ ಒಬ್ಬನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನನ್ನ ಹೆಸರು ಡಾಕ್ಟರ್ ಎಸ್ ಆರ್ ತಳವಾಡ ಪಾಟೀಲು, ಇದು ಎಮ್ ಸಿ ಮೆಂಬರು. ಇದು ನಿಲ್ಲಲ್ಲ, ಈ ಮುಷ್ಕರ ನಿಲ್ತದೆ ಅಂತ ತಿಳ್ಕೊಬೇಡಿ. ಇದು ಕಂಟಿನ್ಯೂ ಆಗಿರ್ತದೆ. ಈ ದೌರ್ಜನ್ಯಕ್ಕೆ ಏನಾದರೂ ಒಂದು ಏನು ವಕೀಲರ ಪ್ರೊಟೆಕ್ಷನ್ ಕಾನೂನನ್ನು ಜಾರಿ ತಂದಿದ್ದೀರಿ, ಬಿಲ್ ಪಾಸ್ ಆಗಿದೆ. ಒಡಬಿಡ್ದಿ ಆಕ್ಟ್ ಮಾಡಿ ಪಾಸ್ ಮಾಡ್ರಿ, ಅದನ್ನ ಕಾನೂನು ಮಾಡ್ರಿ, ಅದನ್ನ ಅದು ಶೀಘ್ರವಾಗಿ
ನಮ್ಮ ಮೇಲೆ ಅನಗತ್ಯವಾಗಿ ಯಾರು ಅನ್ಯಾಯ ಎಸಗುತ್ತಾರೋ ಅವ್ರ ಮೇಲೆ ಉಗ್ರವಾದ ಶೀಘ್ರವಾದ ಕ್ರಮ ಕೈಗೊಳ್ಳುವಂತಹ ಅಚ್ಚುಕಟ್ಟಾದ ಕಟ್ಟುನಿಟ್ಟಾದ ಕಾನೂನನ್ನು ರಚನೆ ಮಾಡಿ ವಿನಃ ಇಂತ ಪೋಲಾಗಿರುವಂತಹ ಇಂತ ಲೂಪ್ ಹೋಲ್ಸ್ ಇರುವಂತಹ ಕಾನೂನು ನಮಗೆ ಅಗತ್ಯ ಇಲ್ಲ. ಇದು ಎಚ್ಚರಿಕೆ. ಥ್ಯಾಂಕ್ ಯು. ನಿಮ್ಮ ಹೆಸರು ಹೇಳಿ. ಡಾಕ್ಟರ್ ಎಸ್ ಆರ್ ತಳಿವಾಡ ಪಾಟೀಲ್ ಅಂತ, ಜಿಲ್ಲಾ ನ್ಯಾಯವಾದಿಗಳ ಸಂಘ ಎಂಸಿ ಮೆಂಬರ್. ಹೇಳಿ ಸರ್. ಕಳೆದ ಕೆಲವು ದಿನಗಳ ಹಿಂದೆ ರಾಮನಗರ ಜಿಲ್ಲೆ ಐಜೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಇರತಕ್ಕಂತಹ ಪಿ ಎಸ್ ಐ ಸೈಯದ್ ತನ್ವೀರ್ ಎಂಬ ಒಬ್ಬ ಪಿ ಎಸ್ ಐ ತನ್ನ ಅಧಿಕಾರದ ದುರುಪಯೋಗವನ್ನು ಪಡಿಸಿಕೊಳ್ತಾನೆ. ಸುಮಾರು 40 ಜನ ವಕೀಲರ ಮೇಲೆ ವಿನಾಕಾರಣವಾಗಿ ಯಾವುದೇ ಕಾರಣ ಇಲ್ಲದೆ ಎಫ್ ಐ ಆರ್ನ ದರ್ಜು ಮಾಡಿದ್ದಾರೆ. ಅದರಲ್ಲಿ ಕ್ರೈಮ್ ನಂಬರ್ 9/2024 ಅಂತೇಳಿ ಒಂದು ಎಫ್ ಐ ಆರ್ ದರ್ಜಾಗಿದೆ. ಯಾವುದೋ ಒಂದು ಕಾರಣವಿಲ್ಲದೇ ಈ ಒಂದು ತನ್ನ ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಂಡಿದ್ದಾರೆ. ಮತ್ತು ಅದೇ ರೀತಿ ನ್ಯಾಯವಾದಿಗಳ ಮೇಲೆ ಇಂಥ ಒಂದು ಕೃತ್ಯಗಳು ಪೊಲೀಸ್ ಇಲಾಖೆಯವರಿಂದ ಮೇಲಿಂದ ಮೇಲೆ ಆಗ್ತಾನೆ ಇದ್ದಾವೆ. ಕಳೆದ ಕೆಲವು ತಿಂಗಳುಗಳ ಹಿಂದೆ ಗುಲ್ಬರ್ಗಾದಲ್ಲಿ ನ್ಯಾಯವಾದಿಗಳ ಮೇಲೆ ಒಂದು ದುಷ್ಕರ್ಮಿಗಳು ಸುಪಾರಿ ಕಿಲ್ಲರ್ಸ್ ಅವ್ರನ್ನ ಅತ್ಯಂತ ಭೀಕರವಾಗಿ ಕೊಲೆ ಮಾಡಿದರು. ಅದು ಕೂಡ ನ್ಯಾಯವಾದಿಗಳ ಮೇಲೆ ಆದಂತಹ ಒಂದು ನಿರ್ದಾಕ್ಷಿಣ್ಯವಾದ ಒಂದು ಕೃತ್ಯ ಮತ್ತು ಹತ್ಯೆ. ಇದರ ಬೆನ್ನ ಹಿಂದೆ ಇದಕ್ಕೂ ಮೊದಲು ಒಂದು 15 ದಿನ ಹಿಂದೆ ಮಂಗಳೂರಲ್ಲಿ ಕೂಡ ವಕೀಲರ ಮೇಲೆ ಇದೇ ರೀತಿಯ ಹಲ್ಲೆಗಳು ನಡೀತಾ ಇದ್ದವು. ಅದೇ ರೀತಿ ಇವತ್ತಿನ ದಿವಸವೂ ಕೂಡ ಇಲ್ಲೆಲ್ಲೋ ಒಂದು ಕಡೆ ಬೇರೆ ಒಂದು ಊರಲ್ಲಿ ಆಗಿದೆ ಅಂತ ಸುದ್ದಿ ಬಂದಿದೆ. ಅದು ಊರ ಹೆಸರು ಗೊತ್ತಾಗಿಲ್ಲ ನಮಗೆ. ಆದರೆ ಈ ಒಂದು ಈ ಕೃತ್ಯಗಳನ್ನ ಏನು ಇವ್ರು ಮಾಡ್ತಾಯಿದಾರಲ್ಲ, ಇದು ಊರಿಗೆ ನಾಚಿಕೆ ತರತಕ್ಕಂಥ ಒಂದು ಸಂದರ್ಭ. ಮತ್ತು ಕಾನೂನನ್ನು ಗೌರವಿಸುವ ಎಲ್ಲ ಜನರಿಗೂ ಕೂಡ ಇದೊಂದು ತಲೆ ತಗ್ಗಿಸುವಂಥ ಒಂದು ಕೃತ್ಯ ಆಗಿದೆ. ಯಾಕಂದರೆ ಇವರು ಎಲ್ಲರೂ ತಮಗೆ ಮನಸ್ಸಿಗೆ ಬಂದಂಗೆ ತಮ್ಮ ಅಧಿಕಾರಗಳ ದುರ್ಬಳಕೆ ಮಾಡ್ಕೊಳ್ತಾ ಹೋದರೆ ಒಂದು ಸುಸಂಬದ್ಧ ಮತ್ತು ಸುಸಂಸ್ಕೃತ ಒಂದು ಸಮಾಜ ಹೇಗೆಲ್ಲ ನಿರ್ವಹಣೆ ಆಗಬೇಕು ಮತ್ತು ಸಮಾಜ ಮುಂದೆ ಹೇಗೆಲ್ಲ ನಡೀಬೇಕು ಅನ್ನೋದನ್ನು ಒಂದು ಕಷ್ಟಕರ ಸನ್ನಿವೇಶ ಅಂತ ಹೇಳ್ಬೋದು. ಯಾಕಂತಂದ್ರೆ ವಕೀಲರದ ಈ ಥರ ಪರಿಸ್ಥಿತಿ ಆದ ಜನಸಾಮಾನ್ಯರ ಪರಿಸ್ಥಿತಿ ಇವತ್ತು ನಾವು ತೀರಾ ಚಿಂತಾಜನಕ ಅಂತ ಹೇಳ್ಬೋದು. ಯಾಕಂದರೆ ಕಾನೂನು ಇದೆ ಅನ್ನೋದು ಎಲ್ಲರೂ ಗೊತ್ತು, ಆದರೆ ಕಾನೂನು ಗೌರವಿಸೋರೇ ಇಲ್ಲ ಅಂತಂದಮೇಲೆ ಎಲ್ಲರೂ ತಮ್ಮ ಕಾನೂನು ಮುರಿಯೋಕ್ಕೆ ಪ್ರಯತ್ನ ಮಾಡ್ತಾರೆ ಮುಂದಿನ ದಿವಸ. ಅದು ಆಗಬಾರ್ದು ಅಂತಂದರೆ ಅವ್ರ ಮೇಲಿನ ಈ ಪೊಲೀಸ್ ಇಲಾಖೆಯ ಹೈಯರ್ ಅಥಾರಿಟಿಗಳು ಅಲರ್ಟ್ ಆಗಿ ಇಂಥ ನಾಲಾಯಕ ಮತ್ತು ಇಂಥ ಅಯೋಗ್ಯ ಅಧಿಕಾರಿಗಳನ್ನು ಶೀಘ್ರವಾಗಿ ಅವ್ರನ್ನ ಸೇವೆಯಿಂದ ವಜಾ ಮಾಡಬೇಕು, ಅವ್ರಿಗೆ ತಕ್ಕ ಶಾಸ್ತಿ ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ಕೋತೀನಿ. ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕಾನೂನು ಸಚಿವರಲ್ಲಿ ಕೂಡ ಒಂದು ಮನವಿ ಏನಪ್ಪ ಅಂತಂದರೆ, ಈ ರೀತಿಯ ಒಂದು ಕೆಟ್ಟ ಏನು ಚಾಳಿಯನ್ನು ಬೆಳೆಸ್ಕೊಂಡಿದ್ದಾರೆ ಈ ಪೊಲೀಸ್ ಇಲಾಖೆಯವರು, ಅವರಿಗೆ ಒಂದು ತಾಕೀತು ಮಾಡಬೇಕು. ಮತ್ತು ಈ ಥರ ಕೃತ್ಯಗಳು ಇನ್ನು ಮುಂದಿನ ದಿವಸಗಳಲ್ಲಿ ಅಕಸ್ಮಾತ್ ಕಂಡು ಬಂದಲ್ಲಿ ಮತ್ತು ವಕೀಲರು ಸುಮ್ಮನೆ ಇರೋದಿಲ್ಲ. ವಕೀಲರ ಪರಿಸ್ಥಿತಿ ಹೆಂಗಾಗಿದೆ ಅಂತಂದ್ರೆ, ನಮ್ಮದು ಅಲ್ಲದೇ ಇರುವಂಥ ಒಂದು ಸಮಸ್ಯೆಗಳಿಗೆ ನಾವು ಈಡಾಗ್ತಾ ಇದ್ದೀವಿ. ಏನ್ರಿ ವಕೀಲರು ಅಂತಂದ್ರೆ ಸಮಾಜನ ತಿದ್ದು ಕೆಲಸ ಮಾಡೋರು, ಜನರಿಗೆ ನ್ಯಾಯ ಕೊಡಿಸುವಂಥ ಒಂದು ಪಾತ್ರ ನಮ್ಮದು. ನಾವು ಯಾವುದೇ ನಮ್ಮ ಮನೆ ಮತ್ತು ಪರ್ಸ್ನಲ್ ಕೆಲಸಕ್ಕೆ ಇಲ್ಲಿ ಬರೋದಿಲ್ಲ. ನಾವು ಮಾಡೋದೆಲ್ಲ ಜನರ ಹಿತಕ್ಕಾಗಿ ಮತ್ತು ಕಾನೂನು ದೃಷ್ಟಿಯಿಂದ ಮಾತ್ರ. ಕಾನೂನಿಗೆ ನಾವು ದೊಡ್ಡವರಲ್ಲ, ಸರ್ವೇ ಸಾಮಾನ್ಯವಾದ ಸಾಮಾನ್ಯ ಪ್ರಜೆಯೂ ದೊಡ್ಡವನಲ್ಲ, ಯಾವ ರಾಜಕಾರಣಿಗಳು ದೊಡ್ಡವರಲ್ಲ. ಕಾನೂನು ಗೌರವಿಸಬೇಕು, ಅದಕ್ಕೆ ರಕ್ಷಣೆಯನ್ನು ಕೊಡಿಸುವಂಥ ನಿಟ್ಟಿನಲ್ಲಿ ಪ್ರಯತ್ನ ಆಗಬೇಕು ಅಂತೇಳಿ ಸರ್ಕಾರಕ್ಕೆ ನನ್ನ ಒಂದು ಅಶೋಕ್ ಜೈನಾಪುರ ಎಂಬ ನಾನು ವಿಜಯಪುರ ಜಿಲ್ಲಾ ವಕೀಲರ ಸಂಘದ ಗೌರವ ಕಾರ್ಯದರ್ಶಿ. ಇವತ್ತು ಮಾನ್ಯ ಡಿ ಸಿ ಸಾಹೇಬರಿಗೆ ಒಂದು ಮನವಿಯನ್ನು ಕೊಟ್ಟಿದ್ವಿ. ಆ ಮನವಿ ಏನಪ್ಪ ಅಂತಂದರೆ, ರಾಮನಗರ ಜಿಲ್ಲೆ ಐಜೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಂಥ ಒಂದು ಕ್ರೈಮ್ ನಂಬರ್ 9/2024 ಈ ಪ್ರಕರಣದ ಇಲ್ಲಿ ಅವರ ಒಂದು ಅಧಿಕಾರದ ದುರ್ಬಳಕೆ ಅಂತ ಏನು ಮಾಡಿದ್ದಾರೆ ಪಿ ಎಸ್ ಐ ಅವರು, ಅವರನ್ನು ಶೀಘ್ರಾತಿಶೀಘ್ರ ಇವತ್ತು ಅವ್ರನ್ನ ಅಮಾನತ್ ಮಾಡಿ ಸೇವೆಯಿಂದ ವಜಾ ಮಾಡಬೇಕಂತೇಳಿ, ಮತ್ತು ಆ ಒಂದು ಪ್ರಕರಣವನ್ನು ಖಾರಿಜ್ ಮಾಡಬೇಕಂತೇಳಿ ನಾವು ಮಾನ್ಯ ಡಿ ಸಿ ಸಾಹೇಬರಿಗೆ ಮನವಿ ಕೊಟ್ಟಿದ್ದೀವಿ. ಸುಮಾರು 100 ಜನ ವಕೀಲರು ಸೇರಿ ಮನವಿಯನ್ನು ಕೊಟ್ಟಿದ್ದೀವಿ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಥ್ಯಾಂಕ್ ಯು ಸರ್.